ಬೇಕೆನ್ನುವ ಚಂದುಳ್ಳ ಚೆಲುವೆಯ ಶೀಲವನ್ನು ಕಿತ್ತು ತಿನ್ನುವ ನಿಮ್ಮಂತ ಸಕ್ಕೇರಿ ನಿಂತ ಕೋಣವನ್ನು ನಮ್ಮೂರ ಗ್ರಾಮ ದೇವತೆಗೆ ಬಲಿ ಕೊಡಲು ಬಂದ ಅಗ್ನಿದೇವ. ಅಗ್ನಿದೇವ ಬೇಡ, ಅಗ್ನಿದೇವ ಇವನನ್ನ ಕೊಂದು ನೀನು ಕೊಲೆಗಾರನಾಗುವುದು ಬೇಡ, ಬಿಟ್ಬಿಡು. ಅಗ್ನೇ ಲೇ, ನಿನ್ನಂತ ಅಗ್ನಿ ಜ್ವಾಲಾಮುಖಿಗೆ ಮುಸುಕು ಹಾಕುವ ಬಗೆ ಮಂಜು ನಾನು. ಆ ಮಂಜಿನಲ್ಲಿ ನಿನ್ನ ದಾವಾಗ್ಲಿ ಕರೆಗೆ ಐಸಿನಂತೆ ನೀರಿನಲ್ಲಿ ಬೂದಿ ಸಮೇತ ಹರಿದು ಹೋಗುವುದು. ಕಣ್ಣಿಗೆ ಕಂಡರು ಕಾಣದಂತೆ ಮಾಯವಾಗೋ. ಮಾಯವಾಗಲು ನಾನೇನು ನಪುಂಸಕನಲ್ಲ, ಸೂರ್ಯ. ಆ ಉರಿಯುವ ಸೂರ್ಯ ಮಾಯವಾದರೆ ನಿನ್ನ ಕಣ್ಣಿಗೆ ಕಾಣುವುದು ಕಾರ್ ಮೋಡದ ಕಾರ್ ಗತ್ತಲು. ಏಕನೆ ಈ ಚಕ್ರವರ್ತಿಯ ಚಕ್ರದಲ್ಲಿ ನುಗ್ಗಿರುವೆ ಅಂದಾಗ ಈ ನಿನ್ನ ಪ್ರಾಣ ಪಕ್ಷಿ ಹಾರುವುದು ಖಂಡಿತ. ಚಕ್ರವರ್ತಿ, ಇಂಥ ದುಷ್ಟ ಸಾಹಸಕ್ಕೆ ಕೈ ಹಾಕಿ ಸಾವಿಗೀಡಾಗಬೇಡ. ದುರ್ಯೋಧನ ಭೀಮನ ಕೈಯ ವಧೆ ತಿಂದು ಸತ್ತು ಹೋದ. ಸುಮ್ಮನೆ ಹೆಚ್ಚಿಗೆ ಮಾತಾಡಿ ಹೊರಟೋಗು ಇಲ್ಲಿಂದ. ಏ ಈ ಕಾಮನನ ಕೋಗಿಲೆ ಕಾಮಿನೆ, ಇಂತಹ ಬಡ ಭಿಕಾರಿಗೆ ನೀನು ಸಪೋರ್ಟ್ ಮಾಡುವೆಯಾ? ನಿನ್ನ ಕಣ್ಣೆದುರಿಗೆ ನೀನೇ ಇವನ ಸಾವನ್ನು ನೋಡು. ಲೇ ಚಕ್ರವರ್ತಿ, ನನ್ನ ಸಾವು ಯಾರ ಕೈಯಲ್ಲಿ ಇದೆ ಎಂದು ಆ ಬ್ರಹ್ಮ ಬರೆದು ಕಳಿಸಿರುವನು ಯಾರಿಗೆ ಗೊತ್ತು. ಆದರೆ ನಿನ್ನ ಸಾವು ಮಾತ್ರ ನನ್ನ ಕೈಯಿಂದಲೇ ಎಂದು ಬರೆದು ಕಳಿಸಿರುವನು. ಸಾವಿಗೆ ಹೆದರಿ ಓಡಿ ಹೋಗುವ ಚಕ್ರವರ್ತಿ ನಾನಲ್ಲ. ನಾನೊಬ್ಬ ರೌಡೆ. ದೊಡ್ಡ ದೊಡ್ಡ ರಾಜಕಾರಣಿಗಳೇ ನನ್ನ ಕೈ ಮುಷ್ಟಿಯಲ್ಲಿರುವಾಗ ನನ್ನನ್ನು ಕಾಡಿನಲ್ಲಿ ಹೊಸಕ್ಕೆ ಹಾಕಿ ಬಿಡುವರು. ಸುಮ್ಮನೆ ಇವರನ್ನು ಎಲ್ಲೇ ಬಿಟ್ಟು ಹೋಗ್ತಾ ಇರೋ. ಲೇ ಲೇ ಗಂಡಸ್ತನ ಇರುವ ಗಂಡಸೆ, ನಿನ್ನಂತ ಗಿಡುಗರ ಕೈಯಲ್ಲಿ ಇಂಥ ಪಾರಿವಾಳದ ಮರಿಯನ್ನು ಕೊಟ್ಟು ಹೋಗಲು ನಾನೇನು ಗಾಂಡು ಅಲ್ಲ. ಇಂಥ ಹುಡುಗಿಯರನ್ನು ನನ್ನ ಭುಜದ ಮೇಲೆ ಕುಳ್ಳರಿಸಿಕೊಂಡು ರಣರಂಗದಲ್ಲಿ ನಿಮ್ಮಂತವರ ರಕ್ತ ದೋಕಳೆ ಆಡಲು ಬಂದ ಅಗ್ನಿದೇವ ನಾನು. ಅಗ್ನಿ, ಈ ಚಕ್ರವರ್ತಿಯನ್ನು ಎದುರು ಹಾಕಿಕೊಂಡು ಬದುಕೋರು ಯಾರೂ ಇಲ್ಲ. ಒಂದು ಈಗ ನೀನು ಗೆದ್ದೆ ಎಂದಿರಬಹುದು, ಆದರೆ ಈ ಗೆಲುವು ಮುಂದೊಂದು ದಿನ ನಿನಗೆ ಸೋಲು ಖಂಡಿತ.